ಹಾಯ್ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾನು ಬಂದು ಕ್ಲಾಸಿಕ್ ಆಟೋಮೊಬೈಲ್ಸ್ನ ಒಂದು ಸೆಕೆಂಡ್ ಹ್ಯಾಂಡಲ್ ಬೈಕ್ ಶೋರೂಮ್ ಹತ್ರ ಇದ್ದೀನಿ ಅಂತಲೇ ಹೇಳ್ಬೋದು. ಹೌದು, ಏನಕ್ಕೆ ಅಂತಂದರೆ ತುಂಬ ದಿನ ಆಗೋಗಿದೆ ಆ್ಯಕ್ಚುಲಿ ಸೆಕೆಂಡ್ ಹ್ಯಾಂಡಲ್ ಬೈಕ್ ಶೋರೂಮ್ ಒಂದು ವೀಡಿಯೋಸ್ ಮಾಡಿ. ನೀವು ತುಂಬ ಜನ ಕಮೆಂಟ್ ಮಾಡ್ತಾನೆ ಇದ್ರಿ, ಬ್ರೋ ಎಲ್ಲಿ ಬ್ರೋ ಯಾವುದೇ ಥರ ಸೆಕೆಂಡ್ ಹ್ಯಾಂಡಲ್ ಬೈಕ್ ಶೋರೂಮ್ ವೀಡಿಯೋಸೇ ಮಾಡ್ತಾ ಇಲ್ಲ, ಯಾಕೆ ಏನಾಯಿತು ಎತ್ತ ಯೂಟ್ಯೂಬೇ ಬಿಟ್ಬಿಟ್ರಾ ಏನಂತ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಅದಕ್ಕೆ ಇವತ್ತು ಕ್ಲಾಸಿಕ್ ಆಟೋಮೊಬೈಲ್ಸ್ನ ಒಂದು ಸೆಕೆಂಡ್ ಹ್ಯಾಂಡಲ್ ಬೈಕ್ ಶೋರೂಮ್ ಹತ್ರ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು, ಇದು ಬಂದು ನಿಮಗೆ ತಿಲಕ್ ನಗರಲ್ಲಿ ಬರೋಂಥದ್ದು ಅಂತಲೇ ಹೇಳ್ಬೋದು. ಸೊ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಮತ್ತು ಇವ್ರದ್ದು ಫೋನ್ ನಂಬರ್ ಪ್ರತಿಯೊಂದು ಕೂಡ ಡಿಸ್ಕ್ರಿಪ್ಷನ್ ಇರುತ್ತೆ, ಮತ್ತು ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ ತನಕ ಇವ್ರದ್ದು ಲೈಕ್ ಫೋನ್ ನಂಬರ್ ಇರೋಂಥದ್ದು ರೈಟ್ ಸೈಡಲ್ಲಿ ಇರುತ್ತೆ ವೀಡಿಯೋದಲ್ಲಿ. ಸೊ ಅದ್ರ ಮುಖಾಂತರ ಹೋಗಿ ಸರ್ ಚೆಕ್ಔಟ್ ಮಾಡ್ಕೊಳ್ಳಿ. ಮತ್ತು ಇವ್ರ ಹತ್ರ ಇವಾಗ ಕ್ಲಾಸಿಕ್ ಆಟೋಮೊಬೈಲ್ ಸೆಕೆಂಡ್ ಹ್ಯಾಂಡಲ್ ಬೈಕ್ ಶೋರೂಮ್ ಮಾಡ್ತೀಯ ಗುರು, ಸರಿ ಆಯ್ತು ಎಲ್ಲವೂ ಓಕೆ. ಇವ್ರ ಶೋರೂಮಿಗೆ ಬಂದರೆ ಅಥವಾ ಇವ್ರ ಅಂಗಡಿಗೆ ಬಂದರೆ ನಮ್ಗೆ ಏನೇನು ಆಫರ್ಗಳು ಕೊಡ್ತೀಯ ಅಂದರೆ ನೀವು ಕೇಳ್ಬೋದು. ನಿಮಗೆ ಇಂಥದ್ದು ಕೊಡಲ್ಲ ಅನ್ನಿಲ್ಲ ಸರ್, ನಾ ಮಾತಾಡ್ತೀನಿ. ಆ್ಯಕ್ಚುಲಿ ಇಲ್ಲಿ ಅವರ ಓನರ್ ಇದ್ದಾರೆ ಒಳಗಡೆ, ಸೊ ಅವ್ರನ್ನ ಮಾತಾಡ್ತೀನಿ. ಏನಪ್ಪ ನಮ್ಮ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದರೆ ಯಾವ್ಯಾವ ಥರ ಏನಪ್ಪ ಆಫರ್ಸ್ಗಳಿದೆ ಮತ್ತು ಏನು ಡಿಸ್ಕೌಂಟ್ ಕೊಡ್ತಾರೆ, ಅವ್ನ ಗಾಡಿ ಮೇಲೆ ಏನು ಪ್ರೈಸಸ್ ಇರುತ್ತೆ. ಸೊ ಪ್ರತಿಯೊಂದು ಕೂಡ ತಿಳಿಸ್ತಾ ಹೋಗ್ತೀನಿ. ಮತ್ತು ಅದಕ್ಕಿಂತ ಹೆಚ್ಚಾಗಿ ಸದ್ಯಕ್ಕೆ ಒಂದು ಶಾರ್ಟ್ ಕ್ಲಿಪ್ ಹಾಕ್ತೀನಿ, ಅಂದರೆ ಟೋಟಲಾಗಿ ಶೋರೂಮ್ ಮಾಡೋಕ್ಕೆ ಯಾವ ಥರ ಇದೆ, ಏನು ಹೆಂಗೆ ಏನು ಪ್ರತಿಯೊಂದು ಕೂಡ ತಿಳಿಸ್ತಾ ಹೋಗ್ತೀನಿ. ಮತ್ತು ಯಾವ್ಯಾವ ಥರ ಗಾಡಿಗಳು ಸಿಗುತ್ತೆ, ಮತ್ತು ಎಷ್ಟು ಸಿ ಸಿಗಳ ಗಾಡಿಗಳು ಸಿಗುತ್ತೆ, ಮತ್ತು ಅದಕ್ಕಿಂತ ಹೆಚ್ಚಾಗಿ ಏನು ಆಫರ್ಸ್ಗಳಿದೆ ಪ್ರತಿಯೊಂದು ಕೂಡ ತಿಳಿಸ್ತಾ ಹೋಗೋಣ. ಸದ್ಯಕ್ಕೆ ಒಂದು ವಿಡಿಯೋ ಕ್ಲಿಪ್ ಹಾಕ್ತೀನಿ, ಹೋಗಿ ನೋಡ್ಕೊಂಬ. I can't take it anymore. My mind's about to go to war. I need someone to save me from myself, to hear me cry when I call out for help. I blame it on the voices that are in my head, wondering if they'll ever be put to bed. Feels like I am close to reaching my wit's end, holding out but I'm about to blow it up. ಸೊ ಅದು ನಮ್ಮ ಜೊತೆ ನೋಡ್ಬೋದು, ಇಲ್ಲಿ ಏನು ಕ್ಲಾಸಿಕ್ ಆಟೋಮೊಬೈಲ್ಸ್ ಅಂತ ಸೆಕೆಂಡ್ ಹ್ಯಾಂಡಲ್ ಬೈಕ್ ಶೋರೂಮ್ ಇದೆಯೋ, ಅವ್ರ ಓನರ್ ಕೂಡ ನಮ್ಮ ಜೊತೆಗೆ ಇರೋಂಥದ್ದು ಅಂತಲೇ ಹೇಳ್ಬೋದು. ಸರ್, ವೆಲ್ಕಮ್ ಟು ದ ವಿಡಿಯೋ ಸರ್. ಥ್ಯಾಂಕ್ ಯು. ಓಕೆ ಸರ್, ಸರ್ ಮೊದಲದಾಗಿ ನಿಮ್ಮ ಕ್ಲಾಸಿಕ್ ಆಟೋಮೊಬೈಲ್ಸ್ಗೆ ಬರಬೇಕು ಅಂತಂತಂದರೆ ಯಾವ ಡೈರೆಕ್ಷನ್ ಕಡೆಯಿಂದ, ಅಂದರೆ ನಿಮ್ಮ ಏರಿಯಾ ಹೆಸರು ಹೇಳಿ, ಮತ್ತೆ ಎಲ್ಲಿ ಬರುತ್ತೆ ನಿಮ್ಮ ಕ್ಲಾಸಿಕ್ ಆಟೋಮೊಬೈಲ್ಸ್ ಅಂತ ಹೇಳಿ ಸರ್? ಇದು ಬಂದು ಜಯನಗರ್ 40 ಬ್ಲಾಕು, ಓಕೆ, ತಿಲಕ್ ನಗರ್, ಸಂಜಯ್ ಗಾಂಧಿ ಹಾಸ್ಪಿಟಲ್ ಮೇನ್ ರೋಡ್. ಸಂಜಯ್ ಗಾಂಧಿ ಈ ಕಡೆಯಿಂದ ಬಂದರೆ, ಈ ಕಡೆ BTM ಇಂದ ಬಂದರೆ ನಿಮಗೆ ಫಾರ್ಮಲ್ ಕಾನ್ವೆಂಟ್ ಸ್ಕೂಲ್ ಕೂಡ ಇದೆ. ಅಲ್ಲಿಂದ ನಾನು ಜಸ್ಟ್ 100 meters ಅಷ್ಟೇನೆ. ಬಹಳ ಈಸಿ ಲೊಕೇಶನ್, ಆರಾಮಾಗಿ ಬರ್ಬೋದು, ಯಾರು ಬೇಕಾದ್ರೂ ಬರ್ಬೋದು. ಓಕೆ ಸರ್, ಮತ್ತೆ ಇವಾಗ ಸರ್ಗೆ ಇವಾಗ ಕ್ಲಾಸಿಕ್ ಆಟೋಮೊಬೈಲ್ಸ್ ಬಂದಿದ್ದು ಇವಾಗ ಸರಿ ಹೇಳಿದ್ ಗೊತ್ತಾಗಿಲ್ಲ ಅಸ್ಮಾತ್ ಅಂತಂದ್ರೆ, ಸ್ವಲ್ಪ ದೂರ ಪರೆಯಿಂದ ಬರ್ತಾ ಇದ್ದೀರಾ ಅಂತಂದ್ರೆ, ನಿಮ್ಗೆ ಆಗ್ಲೇ ಹೇಳ್ತಾರೆ, ಈಗಲೂ ಕೂಡ ಹೇಳ್ತಾ ಇದ್ದೀನಿ, ನಿಮ್ಗೆ ವಿಡಿಯೋ ಸ್ಟಾರ್ಟಿಂಗ್ ಇಂದ ಹಿಡಿದ್ರೆ ಎಂಡಿಂಗ್ ತನಕ ಲೈಕ್ ವಿಡಿಯೋದ್ರೆ ರೈಟ್ ಸೈಡ್ ಅಲ್ಲಿ ಸರ್ ಫೋನ್ ನಂಬರ್ ಕೊಟ್ಟಿರ್ತೀನಿ, ಅಂದ್ರೆ ಇಲ್ಲಿ ಏನ್ ಸೆಕೆಂಡ್ ಅಲ್ಲಿ ಬೈಕ್ ಶೋರೂಮ್ ಇದೆ ಅಲ್ವಾ, ಇದ್ರದ್ದು ಒಂದು ಫೋನ್ ನಂಬರ್ ಕೊಟ್ಟಿರ್ತೀನಿ, ಮತ್ತೆ ಡಿಸ್ಕ್ರಿಪ್ಷನ್ ಕೂಡ ಸರ್ದು ಫೋನ್ ನಂಬರ್ ಮತ್ತೆ ಲೊಕೇಶನ್ ಪ್ರತಿಯೊಂದು ಕೂಡ ಇರೋಂಥದ್ದು ಅಂತ ಹೇಳ್ಬೋದು. ಸರ್, ಇವಾಗ ಮೊದಲದಾಗಿ ಇವಾಗ ಕಸ್ಟಮರ್ ಬರಬೇಕು ಅಂತಂತಂದ್ರೆ, ಇವಾಗ ಎಕ್ಸಾಂಪಲ್ ನಾನೇ ಬಂದೆ ನಿಮ್ಮ ಶೋರೂಮಿಗೆ ಬಂದು ಒಂದು ಗಾಡಿ ಇವಾಗ ಪರ್ಚೇಸ್ ಮಾಡಿದೆ, ಒಂದು FZ ತೊಗೊಂಡಿದ್ದೀನಿ ಅಂತಲೇ ಅನ್ಕೊಳ್ಳೋಣ, ಓಕೆನಾ? ತೊಗೊಂಡಿದ್ದೀನಿ ಅಂತಂದ್ರೆ ನನ್ಗೆ ಏನೇನು ಆಫರ್ಗಳು ಕೊಡ್ತೀರಾ, ಅದು ನಮ್ಮ ಕಸ್ಟಮರ್ ಬಂದ್ರೆ ಏನೇನು ಆಫರ್ಗಳು ಕೊಡ್ತೀರಾ? ಈಗ ನಿಮ್ಗೆ ಹಾಫ್ ಟ್ಯಾಂಕ್ ಪೆಟ್ರೋಲ್ ಕೊಡ್ತೀವಿ, ಓಕೆ, ಹೆಲ್ಮೆಟ್ ಕೊಡ್ತೀವಿ, ಓಕೆ, ಆಮೇಲೆ ಫ್ಯೂಚರ್ ಅಲ್ಲೂ ಸರ್ವಿಸ್ ಕೊಡ್ತೀವಿ ನಾವು. ಓಕೆ, ನಿಮ್ ಗಾಡಿ ಏನಾದ್ರು ಪ್ರಾಬ್ಲಮ್ ಇದ್ರೆ ಇಲ್ಲಿ ತಗೊಂಡ್ ಬಂದ್ರೆ ಬಹಳ ನಾಮಿನಲ್ ಪ್ರೈಸ್ ಅಲ್ಲಿ ನಾವು ಮಾಡಿಸ್ಕೊಡ್ತೀವಿ, ಕಡಿಮೆ ಪ್ರೈಸ್ ಅಲ್ಲಿ, ಕಡಿಮೆ ಪ್ರೈಸ್ ಅಲ್ಲಿ ಕೊಡುವಂತದ್ದು ಅಂತ ಹೇಳ್ಬೋದು. ಆಮೇಲೆ ಇಂಜಿನ್ ಗೆ ಮಾತ್ರ ಒಂದು 6 months ವಾರಂಟಿ ಕೊಡ್ತೀವಿ, ಅದು ನಮ್ಮ ಕಂಡೀಷನ್ ಇದೆ. ಸುಮ್ಮನೆ ತಗೊಂಡು ಹೋಗಿ ಯಾರಿಗೋ ಕೊಟ್ಬಿಡಿ, ಹೆಂಗೋ ಹೊಡೆದ್ಬಿಟ್ಟು ಯಾವ ತರ ಮಾಡ್ಕೊಂಡು ಬರ್ರೆ ಆಗಲ್ಲ, ನಾವು ಹೇಳಿರ್ತೀವಿ ಈ ತರ ಯೂಸ್ ಮಾಡ್ಬೇಕಂತ, ಗೈಡೆನ್ಸ್ ಕೊಡ್ತೀವಿ ನಾವು. ಓಕೆ ಸರ್, ಓಕೆ ಓಕೆ ಸರ್. ಮತ್ತೆ ಆಗ್ಲೇ ಹೇಳ್ತಿದ್ರಿ ಸರ್, ನಿಮ್ಮ ಹತ್ರ ಗಾಡಿ ಕೆಲವೊಬ್ಬರಿಗೆ ದುಡ್ಡು ಇರುತ್ತೆ, ದುಡ್ಡು ಇರೋರು ಬಂದು ತಗೊಂಡೋಗ್ತಾರೆ ಗಾಡಿನ, ಆದ್ರೆ ಪಾಪ ಕೆಲವೊಬ್ಬರು ಸ್ವಿಗ್ಗಿ ಜೊಮ್ಯಾಟೋ ಮತ್ತೆ ನಮ್ಮ ಡೆಲಿವರಿ ಬಾಯ್ಸ್ ಎಲ್ಲ ಇರ್ತಾರೆ, ಮತ್ತೆ ಕ್ಯಾಬ್ ಡ್ರೈವರ್ಸ್ ಎಲ್ಲ ಇರ್ತಾರೆ, ಮತ್ತೆ ಆಟೋ ರಿಕ್ಷಾ ಡ್ರೈವರ್ಸ್ ಕೂಡ ಎಲ್ಲ ಇರ್ತಾರೆ, ಅವ್ರ ಹತ್ರ ನೋಡೋಕೋದ್ರೆ ಅಷ್ಟೊಂದು ದುಡ್ಡುಗಳು ಇರಲ್ಲ ಸರ್. ಪಾಪ ಅವ್ರ ಹತ್ರ ಅಡ್ವಾನ್ಸ್ ಪೇ ಮಾಡೋಷ್ಟು ದುಡ್ಡು ಮಾತ್ರ ಇರ್ತದೆ, ಡೌನ್ ಪೇಮೆಂಟ್ ಕಟ್ಟಷ್ಟು ಅಮೌಂಟ್ ಮಾತ್ರ ಇರುತ್ತೆ, ಅಂದ್ರೆ ನಾವು EMI ಆಪ್ಷನ್ಸ್ ಕೂಡ ಕೊಡ್ತೀವಿ ಅಂತ ಹೇಳಿದ್ರೆ ಸ್ವಲ್ಪ ತಿಳಿಸ್ಕೊಡಿ ಸರ್. EMI ಆಪ್ಷನ್ ಕೊಡ್ತೀವಿ ನಾವು, ಒಂದು 10-15,000 rupees ಕಟ್ಟನ್ನು ಅವ್ರಿಗೆ ನಮ್ಮ ಬ್ಯಾಂಕ್ ಇಂದ ಫೈನಾನ್ಸ್ ಕೊಡ್ತಾರೆ, ಫೈನಾನ್ಸ್ ಮಾಡ್ಕೊಡ್ತಾರೆ. ಏಜ್ ಲಿಮಿಟ್ ಏನಿಲ್ಲ, ಮ್ಯಾರಿಡ್ ಇರಬೇಕು, ಅನ್ಮ್ಯಾರಿಡ್ ಇದ್ರೆ ಒಳ್ಳೆ ಕಂಪ್ನಿನಲ್ಲಿ ಕೆಲಸ ಇರಬೇಕು, ಕೆಲಸ ಇದ್ರೆ ಅವ್ರಿಗೆ ಸಿಗಬೇಕು. ನಿಮ್ಮ ಹತ್ರ ಯಾವ ತರ ಗಾಡಿಗಳು ಸಿಗುತ್ತೆ, ಏನು ಎತ್ತ? ನಮ್ಮ ಕಡೆಯಿಂದ ನಿಮ್ಗೆ ಒಂದು 15-18 ಸಾವಿರದಿಂದ ಹಿಡಿದು ಈಗ
ಸದ್ಯಕ್ಕೆ ನಮ್ಮ ಹತ್ರ 120-150 2 lakhs ವರೆಗೂ ಗಾಡಿ ಇದೆ. 250 ಲ್ಯಾಕ್ ವರೆಗೂ ಗಾಡಿ ಇದೆ. ನಮಗೆ 100 cc ಇಂದ ತಗೊಂಡು 150, 180, 220 ಆಮೇಲೆ 250 cc 390 cc ವರೆಗೂ ಸದ್ಯಕ್ಕೆ ಇದೆ. ಸದ್ಯಕ್ಕೆ ಕಸ್ಟಮರ್ ಯಾರಾದ್ರೂ ಬರ್ತಾರೆ, ಇವಾಗ ಎಕ್ಸಾಂಪಲ್ ನಿಮ್ಮ ಬ್ಯಾಗ್ ನೋಡ್ತಾ ಇದ್ದೀರಾ, ಒಂದು 6.5 ವಾಲ್ ಪೇಪರ್ ಹಾಕೊಂಡಿದ್ದೀರಾ, ಒಂದು ಪಿಕ್ಚರ್ ಹಾಕೊಂಡಿದ್ದೀರಾ, ಇವಾಗ ಅವ್ರಿಗೆ ಒಂದು 6.5 V3 ಅಥವಾ V4 ಯಾವ್ದು ಸಿಗತ್ತೆ? ಖಂಡಿತ ಸಿಗತ್ತೆ. ಇವಾಗ ಅಸ್ಮತ್ ಬೈ ಮಿಸ್ ಆಗಿ ಅವ್ರು ಬರೋಂತ ಟೈಮ್ ಅಲ್ಲಿ ನಿಮ್ಮ ಶಾಪ್ ಅಲ್ಲಿ ಆ ಗಾಡಿ ಇಲ್ಲ ಅಂತಂದ್ರೆ ತರ್ಸ್ಕೊಡ್ಲಿಕ್ಕೆ ಆಗತ್ತಾ? ಖಂಡಿತ ಖಂಡಿತ ಆಗತ್ತೆ. ಓಕೆ ಓಕೆ. ಸೊ ಯಾರಾದ್ರೂ ಯಾರಿಗಾದ್ರೂ ಅಯ್ಯೋ ನಾವು ಇಂತ ಹೋಗೋ ಟೈಮ್ ಅಂತ ಗಾಡಿ ಇರುತ್ತೋ ಇಲ್ವಾ ಅಂತ ಅನ್ಕೊಂಡಿದ್ರೆ ತಪ್ಪು. ಬಂದ್ರೆ ಸರ್ ನಿಮ್ಗೆ ಇಂತ ಗಾಡಿ ಬೇಕು, ಇಂತ ಪ್ರೈಸ್ ಬೇಕು ಅಂತಂದ್ರೆ ಇವರಿಗೆ ತರ್ಸ್ಕೊಡಂತ. ಖಂಡಿತ ಖಂಡಿತ. ಪ್ರತಿಯೊಂದು ಕೂಡ ಎಲ್ಲ ಆಲ್ಮೋಸ್ಟ್ ಬೆಂಗಳೂರು ವೆಹಿಕಲ್ ಇರುತ್ತೆ. ಕೆಲವು ಗಾಡಿ ಔಟ್ ಸೈಡ್ ಬೆಂಗಳೂರು ಇರೋ ಕರ್ನಾಟಕ ಕ್ಲಿಯರ್ ಡಾಕ್ಯುಮೆಂಟ್ ಇರುತ್ತೆ. ಏನು ಡಾಕ್ಯುಮೆಂಟ್ ಬಗ್ಗೆ ಅಂತೆಲ್ಲ ಕೇಳಿದ್ರು ಏನಿಲ್ಲ, ನೀಟ್ ಅಂಡ್ ಕ್ಲೀನ್ ಆಗಿರತ್ತೆ. ಓಕೆ ಸರ್. ಮತ್ತೆ ಇವಾಗ ಇದು RTO ಅಂದ್ರೆ ಇವಾಗ RC ಬುಕ್, ಇವಾಗ ಒಬ್ಬರಿಂದ ಇವಾಗ ಫಸ್ಟ್ ಓನರ್ ಇರ್ತಾರೆ, ಇವಾಗ ತಗೊಂಡಿರೋರು ಸೆಕೆಂಡ್ ಓನರ್ ಇರ್ತಾರೆ ಅಂತ ಅನ್ಕೊಳ್ಳಿ, ಇವಾಗ ಅವರಿಂದ ಇವ್ರಿಗೆ ಲೈಕ್ ಇದಾಗಬೇಕು ಅಂತಂದ್ರೆ ಅಂದ್ರೆ ಟ್ರಾನ್ಸ್ಫರ್ ಆಗ್ಬೇಕು ಅಂದ್ರೆ ಅದೆಷ್ಟು ದಿನ ತಗೊಳತ್ತೆ, ಏನಿರುತ್ತೆ ಅದು? ಡಿಪೆಂಡ್ ಅಪಾನ್ RTO. ಒಂದೊಂದ್ಸಲ 15 days 1 week ಅಲ್ಲೂ ಆಗತ್ತೆ, ಒಂದೊಂದ್ಸಲ 1 month ಆಗತ್ತೆ, 45 days ಕೂಡ ಆಗತ್ತೆ. ಅದು ಸ್ವಲ್ಪ ಪೇಷನ್ಸ್ ಇರಬೇಕು. ನಾವು ಖಂಡಿತ ಮಾಡ್ಕೊಡಕ್ಕೆ ಇರೋದು ಅದು RTO ಜಾಬ್. ಕೆಲವು ಸಲ ಲೇಟ್ ಆಗತ್ತೆ ಅಷ್ಟೇನೆ. ಓಕೆ ಸರ್, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಜೊತೆಗೆ ನೋಡ್ಬೋದು ಇಲ್ಲಿ ಏನು ಇವಾಗ ಕ್ಲಾಸಿಕ್ ಆಟೋಮೊಬೈಲ್ಸ್ ಅಂತ ಸೆಕೆಂಡ್ ಹ್ಯಾಂಡ್ ಬೈಕ್ ಶೋರೂಮ್ ಇದೆ ಅಲ್ವಾ, ಅದರದ್ದು ಲೈಕ್ ಸೇಲ್ಸ್ ಮ್ಯಾನೇಜರ್ ಕೂಡ ನಮ್ಮ ಜೊತೆಗೆ ಇರೋಂಥದ್ದು ಅಂತಲೇ ಹೇಳ್ಬೋದು. ಸರ್, ವೆಲ್ಕಮ್ ಟು ದ ವಿಡಿಯೋ ಸರ್. ನಮಸ್ತೆ ಸರ್. ಹೇಗಿದ್ದೀರಾ? ನಮ್ಮ ಯೂಟ್ಯೂಬ್ಗೆ ಧನ್ಯವಾದಗಳು. ಓಕೆ, ಥ್ಯಾಂಕ್ ಯು. ಮಿಕ್ಕದು ನಮ್ಮಲ್ಲಿ ಎಲ್ಲ ಥರ ಬೈಕ್ಗಳು ಇದಾವೆ. ಓಕೆ. ಆಮೇಲೆ FZ, ಆಮೇಲೆ ಜಿಕ್ಸರು, ಅದೆಲ್ಲ ಎಲ್ಲ ಥರ ಇದಾವೆ ನಮ್ಮಲ್ಲಿ. ಸರ್ವಿಸ್ ಫ್ರೀ ಇದೆ. ಓಕೆ. ಆಮೇಲೆ ಒಂದು ಹೆಲ್ಮೆಟ್ ಫ್ರೀ. ಓಕೆ. ನಿಮಗೆ ಪೆಟ್ರೋಲ್ ಬೇಕಂದರೆ 200 rupees ಪೆಟ್ರೋಲು ಫ್ರೀ ಹಾಕ್ಬಿಡ್ತೀವಿ. ಮಿಕ್ಕಿದ್ದು ನಮ್ದು ಎಲ್ಲ ಅಂಗಡಿ ಚಿಕ್ಕ ಅಂಗಡಿ, ಸ್ವಲ್ಪ ಡೆವಲಪ್ಮೆಂಟ್ ಆದ್ರೆ ಆಮೇಲೆ ನಿಮ್ಗೆ ಇನ್ವೆಸ್ಟ್ಮೆಂಟ್ ನಾವು ಏನೇನು ಮಾಡ್ತೀವಿ. ಓಕೆ. ಸರ್ವಿಸ್ ಎಲ್ಲ ನಮ್ಮ ಹತ್ರ ಫ್ರೀ ಇದೆ. ಓಕೆ ಸರ್. ಓಕೆ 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 ಸರ್. ಮತ್ತೆ ನೋಡ್ಬೋದು ಲೈಕ್ ನಿಮ್ಮ ಹತ್ರ ಇಂಥದ್ದು ಕಲೆಕ್ಷನ್ಸ್ ಆಫ್ ಗಾಡಿ ಇಲ್ಲ ಅನ್ನಂಗಿಲ್ಲ. ನಿಮ್ಮ ಹತ್ರ ಮೊಪೆಡ್ಸ್ ಬಂದ್ರೆ ಮೊಪೆಡ್ಸ್ ಕೂಡ ಇರೋ ಮೊಪೆಡ್ಗಳು ಇದಾವೆ, ನೇಕಡ್ ಬೈಕ್ಸ್ ಕೂಡ ಇರೋಂಥದ್ದು ಅಂತ ಎಲ್ಲ ಇದಾವೆ ಸರ್. ಮೊದಲನೇದಾಗಿ ಇವಾಗ ನಮ್ಮ ಹತ್ರ ಇಲ್ಲಿ ಒಂದು ಯೂನಿಕಾರ್ನ್ ಇದೆ, ಹೋಂಡಾ ಯೂನಿಕಾರ್ನ್. 2000 ಇದು 2012 ಮಾಡಲ್ ಇದು. ಓಕೆ. ಇದು ಒಂದು ನಿಮಗೆ 42 ಹೇಳ್ತಾ ಇದ್ದೀವಿ. ಓಕೆ. 42,000 ರೂಪಾಯಿ ಹೇಳ್ತಾ ಇದ್ದೀವಿ. ಓಕೆ. ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ಬೋದು ಲೈಕ್ ರೆಡ್ ಅಂಡ್ ಬ್ಲಾಕ್ ಕಾಂಬಿನೇಷನ್ ಇರೋ ರೆಡ್ ಸಹ ಮಾಡಲ್ ಹೇಳ್ಬಿಡಿ ಸರ್. 2012 ಮಾಡ್ಲೋದು. ಓಕೆ. 2012 ಸಿಂಗಲ್ ಓನರು. ಓಕೆ. ಬಟ್ 42 ಹೇಳ್ತಾ ಇದ್ದೀವಿ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಹೆಚ್ಚು ಕಡಿಮೆ ಆಗುತ್ತೆ. ಹೆಚ್ಚು ಕಡಿಮೆ ಆಗುತ್ತೆ. ಸ್ವಲ್ಪ ನೋಡ್ಬೋದು ಇಲ್ಲಿ ನಿಮ್ಗೆ ಡಿಸ್ಕ್ ಕೂಡ ಸಿಗಂತದ್ದು ಅಂತ ಡಿಸ್ ಬ್ರೇಕ್ ಇದೆ. ಎಲ್ಲ ಡಿಸ್ ಬ್ರೇಕ್ ಇದೆ, ಎಲ್ಲ ಇದೆ. ಡಿಸ್ ಬ್ರೇಕ್ ಕೂಡ ಇರೋಂಥದ್ದು ಅಂತ ಹೇಳ್ಬೋದು. ಸ್ವಲ್ಪ ಇದು ಬಂದು ಇವಾಗ ಎಷ್ಟು ಮಾಡಲ್ ಸರ್ ಅನ್ನಿಸುತ್ತೆ? 2012 ಮಾಡು. 2012 ಮಾಡು. ಓಕೆ ಸರ್. ಪ್ರೈಸ್ ಹೆಂಗ್ ಕೊಟ್ ಮಾಡ್ತಾ ಇದ್ದಾರೆ? 42 ಕೊಟ್ ಮಾಡ್ತಾ ಇದ್ದಾರೆ. 42,000 ಇದೆ. ಸೊ ಯಾರಿಗಾದ್ರೂ ಬೇಕು ಅಂತಂದ್ರೆ ಯೂನಿಕಾರ್ನ್ ಸಿಗಂತದ್ದು ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ನೋಡಕ್ ಹೋದ್ರೆ ನಮ್ಮ ಹತ್ರ ಇನ್ನೊಂದು ಯೂನಿಕಾರ್ನ್, 2013 ಮಾಡಲ್ ಇದು. ಓಕೆ. ಇದು ಒಂದು 48 ಹೇಳ್ತಾ ಇದಾರೆ. ಓಕೆ. ಒಂಚೂರು ಹೆಚ್ಚು ಕಡಿಮೆ ಆಗುತ್ತೆ. ಹೆಚ್ಚು ಕಡಿಮೆ ಆಗುತ್ತೆ. 13 ಮಾಡಲ್ ಇದು. ಓಕೆ ಓಕೆ ಓಕೆ. ಸೊ ನೆಕ್ಸ್ಟ್ ಇಲ್ಲಿ FZ ಇದೆ, ಇದು 2013 ಮಾಡಲು. ಓಕೆ. ಇದು ಒಂದು 48 ಹೇಳ್ತಾ ಇದಾರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಹೆಚ್ಚು ಕಡಿಮೆ ಆಗುತ್ತೆ. ಹೆಚ್ಚು ಕಡಿಮೆ ಆಗುತ್ತೆ. ಒಂದ್ ಟೈಮ್ ಅಲ್ಲಿ ಹೆವಿ ಅವಾಯ್ಡ್ ಮೇಂಟೈನ್ ಮಾಡಿದ ಗಾಡಿ ಇದು ಅಂತ ಹೇಳ್ಬೋದು. ಈ ತರದೊಂದು ಈ ಕಲರ್ ಅಲ್ಲಿ ಅಂದ್ರೆ ಆರ್ಮಿ ಕಲರ್ ಅಲ್ಲಿ ಬೇಕು FZ ಅಂತ ತುಂಬಾ ಜನ ಕೇಳ್ತಾ ಇದ್ರು. ಸೊ ಇನ್ನೊಂದ್ಸತಿ ನಮ್ಮ ಹೇಳ್ಬಿಡಿ ಸರ್, ನಮ್ಮ ಬಾಯ್ಸ್ಗೆ 2013 ಮಾಡಲು 48 ಹೇಳ್ತಾ ಇದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಹೆಚ್ಚು ಕಡಿಮೆ ಆಗುತ್ತೆ. ಹೆಚ್ಚು ಕಡಿಮೆ ಆಗುತ್ತೆ. ಮತ್ತೆ ಇದು ಹೋಂಡಾ ಶೈನ್ ಇದೆ, ಹೋಂಡಾ ಶೈನ್ 2014 ಮಾಡಲು. ಓಕೆ. 52 ಹೇಳ್ತಾ ಇದ್ದಾರೆ, ಸ್ವಲ್ಪ ಕಡಿಮೆ ಆಗುತ್ತೆ. ಹೆಚ್ಚು ಕಡಿಮೆ ಆಗುತ್ತೆ. ಹೆಚ್ಚು ಕಡಿಮೆ. ಒನ್ ಆಫ್ ದಿ ಲೆಜೆಂಡ್ ಬೈಕ್ ಕಮಾಂಡೋ ಅಂತ ಹೇಳ್ಬೋದು. ಕಮಾಂಡೋ ಇದೆ, 2017 ಮಾಡಲೋದು. ಓಕೆ. ಇದು ಬಂದು ಒಂದು 78 ಹೇಳ್ತಾ ಇದ್ದಾರೆ, ಸ್ವಲ್ಪ ಕಡಿಮೆ ಆಗುತ್ತೆ. ಹೆಚ್ಚು ಕಡಿಮೆ ಆಗುತ್ತೆ. ಹೆಚ್ಚು ಕಡಿಮೆ ಆಗುತ್ತೆ. ಸರ್, ಇದ್ರದ್ದು ಪೇಪರ್ಸ್ ಎಲ್ಲ ಹೆಂಗೆ? ಇನ್ಶೂರೆನ್ಸ್ ಎಲ್ಲ ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಸಿಂಗಲ್ ಓನ್ ಅವರು ಎಲ್ಲ ಸಿಂಗಲ್ ಅಲ್ಲ. ಸಿಗೋಂತ ಬೈಕ್ಸ್ಗಳು ಸ್ವಲ್ಪ ಅಂದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಒಂದು ಫಸ್ಟ್ ಓನರ್ ಇರುತ್ತೆ, ಸೆಕೆಂಡ್ ಓನರ್ ಇರುತ್ತೆ, ಆ ತರ ಹೋಗುತ್ತೆ. ಯಾಕಂದ್ರೆ ಇವಾಗ ಹೊಸ ಹೊಸ ಗಾಡಿ ಎಲ್ಲ ನಿಮಗೆ ಸೆಕೆಂಡ್ ಓನರ್ ಮಾಡ್ಬಿಡ್ತಾರೆ. 2019-20 ಮಾಡ್ಲಿಲ್ಲ, ಫಸ್ಟ್ ಓನರ್ ಸೆಕೆಂಡ್ ಓನರ್ ಅದ್ ಮಾಡ್ಬಿಡ್ತಾ ಇದಾರೆ ತಗೊಂಡ್ರೆ ಅವರು. ಯಾಕಂದ್ರೆ ನಮ್ಮಲ್ಲಿ ಇವಾಗ ಹೇಳಕ್ ಆಗಲ್ಲ, ಫಸ್ಟ್ ಓನರ್ ಇರುತ್ತೆ, ಸೆಕೆಂಡ್ ಓನರ್ ಇರುತ್ತೆ. ಓಕೆ. ಆ ತರ ಹೋಗುತ್ತೆ ಗಾಡಿ ಮೇಲೆ. ಸರ್, ಓಕೆ ಸರ್. ನಿಮ್ಮ ಹತ್ರ ಮೊಪೆಡ್ ಕೂಡ ಇರೋಂಥದ್ದು? ಮೊಪೆಡ್ ಇದೆ ನಮ್ಮಲ್ಲಿ. ಅಲ್ಲಿದೆ ನೋಡಿ, 2000
2019 ಮಾಡಲ್ ಅದು. ಇದು ಒಂದು 65 ಹೇಳ್ತಾ ಇದಾರೆ, ಒಂಚೂರು ಸ್ವಲ್ಪ ಕಡಿಮೆ ಆಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ. ನೋಡ್ತಾ ಇದಾರೆ ಮೂರ್ಪಾಟಲ್ಲಿ ನಿಮ್ಗೆ ಫಾಸ್ಟ್ ಮೂವಿಂಗ್ ಹೋಗ್ತಾ ಇದೆ. ಇದು 19 ಲೇಟೆಸ್ಟ್ ಮೀಟರ್ ಇದು. ಮೀಟರ್ ಆಮೇಲೆ ನೋಡ್ತಾ ಇರ್ತೀರಾ ಸರ್, ಮನೆ ಯೂಸ್ಗೆ ಒಂದ್ ಬೆಸ್ಟ್ ಬೈಕ್ ಬೇಕು ನನಗೆ. ಅದೆಲ್ಲ ಮೈಲೇಜ್ ಬರೋ ಗಾಡಿ, ಮೈಲೇಜ್ ಬರೋದು ನಿಮ್ಗೆ 50 ಬರುತ್ತೆ ಮೈಲೇಜ್. ಆಕ್ಟಿವ್ ಎಲ್ಲ 50 ಬರೇ ಮೈಲೇಜ್ ಇರಂತ ಒಂದು ಗಾಡಿ ಬೇಕು ನನಗೆ. ಸಿಗತ್ತೆ ಅಂತ ತುಂಬಾ ಜನ ಟೆಕ್ಸ್ಟ್ ಮಾಡ್ತಾ ಇರ್ತಾರೆ. ಎಲ್ಲ ಸಿಗತ್ತೆ ನಿಮ್ಗೆ ಇಲ್ಲಿ. ಕ್ಲಾಸಿಕ್ ಆಟೋ ಬಿಲ್ಸ್ ಬಂದ್ರೆ ಸಿಗಂತದ್ದು ಅಂತಾನೆ ಹೇಳ್ಬೋದು. ಸಿನಿಸಿಟಿ ಪ್ರೈಸ್ ಮತ್ತೆ ಮಾಡಲ್ ಹೇಳ್ಬಿಡಿ. ಇದು 65 ಹೇಳ್ತಾ ಇದ್ದಾರೆ ಸಿಂಗಲ್ ಓನರ್. ಓಕೆ, ಬಟ್ ನಿಮ್ಗೆ ಎಲ್ಲ ಸರ್ವಿಸಿಂಗ್ ಎಲ್ಲ ಫ್ರೀ ಇದೆ ನಮ್ಮಲ್ಲಿ ಎಲ್ಲ. ಮಿಕ್ಕಿದ್ದು ನಿಮ್ಗೆ ಲೇಟೆಸ್ಟ್ ಮೀಟರ್ ಇದೆ, ಇದು ಇಂಡಿಕೇಟರ್ ಎಲ್ಲ ಬರುತ್ತೆ, ಫುಲ್ ಬರುತ್ತೆ. ಏನಿಲ್ಲ ಮುಂಬೈಲಿ. ಬಟ್ ಡಿಸ್ಕವರ್ 2013 ಮಾಡಲು 35 ಹೇಳ್ತಾ ಇದಾರೆ, ಸ್ವಲ್ಪ ಕಡಿಮೆ ಆಗುತ್ತೆ. ಹೆಚ್ಚು ಕಡಿಮೆ ಆಗುತ್ತೆ. ಹೌದು. ಓಕೆ ಸರ್, ಮತ್ತೆ ನೆಕ್ಸ್ಟ್ ನಮ್ಮ ಹತ್ರ ನೆಕ್ಸ್ಟ್ ಸುಜುಕಿ ಜಿಕ್ಸರ್ ಇದೆ ನಮ್ಮಲ್ಲಿ 2016 ಮಾಡಲು. ಓಕೆ, ಅದು ಒಂದು 58,000 ರೂಪಾಯಿ ಹೇಳ್ತಾ ಇದಾರೆ, ಸ್ವಲ್ಪ ಕಡಿಮೆ ಆಗುತ್ತೆ. ಓಕೆ ಸರ್. ಓಕೆ, ನೆಕ್ಸ್ಟ್ ಬಂದು ಪಲ್ಸರ್. ನೆಕ್ಸ್ಟ್ ಎಸ್ ಪಲ್ಸರ್ 200 ನಮ್ಮಲ್ಲಿ 2015 ಮಾಡಲು. ಅದು ಒಂದು 62 ಹೇಳ್ತಾ ಇದಾರೆ. ಓಕೆ, ಅದು ಸ್ವಲ್ಪ ಕಡಿಮೆ ಆಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ. ಬಟ್ ಇದು ಜಸ್ಟ್ ಇದೆ ನಮ್ಮಲ್ಲಿ 2019 ಮಾಡಲ್, ಸಿಂಗಲ್ ಓನರ್. ಇದು ಒಂದು 45 ಹೇಳ್ತಾ ಇದ್ದೀನಿ ಸರ್. ಇದು ಸ್ವಲ್ಪ ಕಡಿಮೆ ಆಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ. ಲೇಡೀಸ್ ಗೆ ಬೆಸ್ಟ್ ಗಾಡಿ ಇದು ಲೇಡೀಸ್ ಗೆ. 2018 ಮಾಡಲು, 18 ಮಾಡಲು 55 ಹೇಳ್ತಾ ಇದಾರೆ, ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಪ್ರತಿಯೊಂದು ಎಲ್ಲ ಕರ್ನಾಟಕಕ್ಕೆ ಕರ್ನಾಟಕ ಗಾಡಿನೇ ಫುಲ್. ನೆಕ್ಸ್ಟ್ ಬ್ಲಾಕ್ ಕಲರ್ ಆಕ್ಟಿವ್ ಇದೆ, 2100 ಮಾಡಲು. ಅದು ಅದು ಒಂದು 36 ಹೇಳ್ತಾ ಇದಾರೆ, ಒಂಚೂರು ಹೆಚ್ಚು ಕಡಿಮೆ ಆಗುತ್ತೆ. ಅದು ಹೆಚ್ಚು ಕಡಿಮೆ ಆಗುತ್ತೆ. ಬಟ್ ಪ್ಯಾಷನ್ ಪ್ರೋ ಇದೆ 2013 ಮಾಡಲು. ಅದು ಪ್ಯಾಷನ್ ಪ್ರೋ ಅದು 45 ಹೇಳ್ತಾ ಇದಾರೆ, ಒಂಚೂರು ಹೆಚ್ಚು ಕಡಿಮೆ ಆಗುತ್ತೆ. ಇದು ಎಫ್ಜೆಡ್ ಇದೆ 2016 ಮಾಡಲು. ಅದು ಇದು ಒಂದು 55 ಹೇಳ್ತಾ ಇದಾರೆ, ಒಂಚೂರು ಹೆಚ್ಚು ಕಡಿಮೆ ಆಗುತ್ತೆ ಸರ್. ಆಗುತ್ತೆ ಜಿಕ್ಸರ್ 2015 ಮಾಡಲು. ಅದು ಅದು 55 ಅದು. ಓಕೆ, ಅದು ಸ್ವಲ್ಪ ಕಡಿಮೆ ಆಗುತ್ತೆ. ಓಕೆ, ನಮ್ಮ ಹತ್ರ ಪಲ್ಸರ್ ಎನ್ಎಸ್ 160 ಇದೆ, ಇದ್ರ ಬಗ್ಗೆ ಹೇಳ್ಕೊಡಿ ಸರ್. 160 ಪಲ್ಸರ್ ಅದು. ಓಕೆ, 2018 ಮಾಡಲು. ಅದು ಸಿಂಗಲ್ ಹ್ಯಾಂಡ್. ಓಕೆ, ಅದು ಒಂದು 78 ಕೊಟ್ಟು ಮಾಡ್ತಾ ಇದೀನಿ. ಓಕೆ, ಸ್ವಲ್ಪ ಕಡಿಮೆ ಆಗುತ್ತೆ. 78,000 ಕೊಟ್ಟು ಮಾಡ್ತಾ ಇದೀನಿ. ಹೌದು. ಓಕೆ ಸರ್. ಸರಿ, ಮಾತ್ರ ಪ್ರತಿಯೊಂದು ಇರಂತದೆಲ್ಲ ಕರ್ನಾಟಕ ಎಲ್ಲ ಕರ್ನಾಟಕ ಗಾಡಿ ಇದೆ ಸರ್. ಓಕೆ ಸರ್. ಮತ್ತೆ ಎಲ್ಲದಕ್ಕೂ ಕೂಡ ಇನ್ಶೂರೆನ್ಸ್ ಆಗಿರೋದು, ಪ್ರತಿಯೊಂದು ರನ್ನಿಂಗ್ ಇರಂತದೆ. ಕೆಲವು ಗಾಡಿಗೆ ಇರುತ್ತೆ, ಕೆಲವು ಗಾಡಿಗೆ ಇರಲ್ಲ, ಆ ತರ ಹೋಗುತ್ತೆ. ಬಟ್ ಇನ್ಶೂರೆನ್ಸ್ ಎಲ್ಲ ನಿಮಗೆ ಅದು ಮಾಡ್ಕೊಳ್ಳೇಬೇಕು, ಯಾಕಂದ್ರೆ ಫಸ್ಟ್ ಓನರ್ ಹೆಸರು ಮೇಲೆ ಇರುತ್ತೆ. ಯಾರು ಪೊಲೀಸ್ ಅವ್ರು ಹಿಡಿದ್ರೆ ಈಗ ನಿಮ್ಮ ಹೆಸರು ಮೇಲೆ ಇರಲ್ಲ, ಅವರು ಇನ್ಶೂರೆನ್ಸ್ ಮಾಡಿ ಅದು ಮಾಡಿ ಅಂತ ಹೇಳ್ತಾರೆ. ಇವಾಗ ಅವ್ರ ಹೆಸರಿಗೆ ನಿಮ್ಮ ಹೆಸರಿಗೆ ನಾವು ಮಾಡ್ಕೊಳ್ಳೇಬೇಕು. ಅದು ಟ್ರಾನ್ಸ್ಫರ್ ಇನ್ಶೂರೆನ್ಸ್ ನಿಮ್ಮ ಹೆಸರಿಗೆ ಮಾಡ್ಕೊಡ್ತೀವಿ ನಾವು. ಇದು ಬಂದು 2013 ಮಾಡಲಿ. ಇದು ಇದು ಒಂದು 58 ಇರ್ತಾ ಇದಾರೆ. 58 ಸ್ವಲ್ಪ ಕಡಿಮೆ ಆಗುತ್ತೆ, ಸ್ವಲ್ಪ ಕಡಿಮೆ ಆಗುತ್ತೆ. ಇದು ಯಮಾ ಆಲ್ಫಾ ಇದೆ 2015 ಮಾಡಲು. ಇದು ಒಂದು 34 ಇರ್ತಾ ಇದಾರೆ, ಒಂಚೂರು ಸ್ವಲ್ಪ ಕಡಿಮೆ ಆಗುತ್ತೆ. ಇದು 34 34,000. ಇದು ತಂಡರ್ ಬೋಟ್ 2008 ಮಾಡಲಿದ್ದು. ಓಕೆ, ಇದು ಒಂದು 65 ಹೇಳ್ತಾ ಇದಾರೆ. ಓಕೆ, ಇದು ಸ್ವಲ್ಪ ಕಡಿಮೆ ಆಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ. ಹೌದು. ಓಕೆ ಸರ್. ಇದು BS3 ವೇರಿಯಂಟ್ BS4 ವೇರಿಯಂಟ್ ಇಲ್ಲ, BS3 ಇದು. BS3 ವೇರಿಯಂಟ್. ಹೌದು. ಅಪಾಚಿ 2010 ಮಾಡಲ್. ಇದು 32 ಹೇಳ್ತಾ ಇದಾರೆ, ಸ್ವಲ್ಪ ಕಡಿಮೆ ಆಗುತ್ತೆ. ಇದು ಡಿಸ್ ಬ್ರೇಕ್ ಇದೆ, ಎಲ್ಲ ಇದೆ. ಇದು 135 ಪಲ್ಸರ್ LS. ಇದು 2011 ಮಾಡಲ್. ಇದು ಇದು 33 ಹೇಳ್ತಾ ಇದಾರೆ ಸರ್. ಇದು ಸ್ವಲ್ಪ ಕಡಿಮೆ ಆಗುತ್ತೆ. ಓಕೆ ಸರ್. ಓಕೆ ಓಕೆ. ಬಟ್ ಇದು 2010 ಮಾಡಲು ಡಿಸ್ಕವರ್. ಇದು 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 ಡಿಸ್ಕ್ ಇದೆ. ಇದರನ್ನು ಇದು ಒಂದು 25 ಹೇಳ್ತಾ ಇದಾರೆ ಸರ್. ಇದು ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಬಹುದು ಇಲ್ಲಿ ಇಂಡಿಕೇಟರ್ ಸೈಡ್ ಹಿಂಗ್ ಬರಂತದ್ದು ಅಂತ ಹೇಳ್ಬೋದು. ಟೂ ಪೀಸ್ ಇದು ಲೇಟೆಸ್ಟ್. ಬಟ್ ಇದು 2012 ಮಾಡಲು FZ. ಇದು ಇದು 35 ಇರ್ತಾ ಇದೀನಿ, ಸ್ವಲ್ಪ ಕಡಿಮೆ ಆಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ. ಹೌದು. ಸೊ ನೋಡ್ತಾ ಇದ್ರೆ ಲೇನ್ ಗಾಡಿಗಳು ನೋಡ್ತಾ ಇದ್ರೆ ಸ್ವಲ್ಪ ಆಲ್ಮೋಸ್ಟ್ ಎಲ್ಲ ಕೂಡ ನೆಗೋಷಿಯಬಲ್ ಇರಂತ. ಎಲ್ಲ ನೆಗೋಷಿಯಬಲ್ ಇರೋದು. ನೀವು ಗಾಡಿ ತಗೊಂತೀರಾ, ಗಾಡಿ ತಗೊಂಡ್ರೆ ನಮ್ಮಲ್ಲಿ ನೋಡಿ ಇವಾಗ ಸರ್ವಿಸಿಂಗು ಸಗಾಬ್ದೇನಿದೆ, ಆಮೇಲೆ ಕಾರ್ಬೇಟ್ರು, ಆಮೇಲೆ ಏನೇನೆ ಅದರ ನಿಮಗೆ ವೀಲ್ಗಳು
ವಿಲ್ ಬೇರಿಂಗು ಏನಾಗಿದೆ ಅದೆಲ್ಲ ನಾವು ಫುಲ್ ಚೆಕಪ್ ಮಾಡಿ ನಿಮಗೆ ಮೀಟ್ರದ್ದು ಅದೆಲ್ಲ ಎಷ್ಟು ಕೇಬಲ್ ನಿಮಗೆ ಕಂಫರ್ಟಬಲು ಯಾವ ಥರ ಬೇಕಲ್ಲ ನಾವು ಸರ್ವಿಸಿಂಗ್ ಎಲ್ಲ ಮಾಡಿ ಇಲ್ಲಿ ನಮಗೆ ಸರ್ವಿಸಿಂಗ್ ಕೊಡೋದು ಎಲ್ಲ ಸರ್ವಿಸಿಂಗ್ ಮಾಡಿ ನಾವು ಈ ಕಡೆ ನಿಲ್ಸ್ಕೊಳ್ತೀವಿ ಗಾಡಿ ತೊಗೊಳೋದು ಮುಂಚೆ ಸರ್ವಿಸ್ ಮಾಡಿ ನಾವು ಮಡಗಿರ್ತೀವಿ ಬಟ್ ನೀವು ತೊಗೊಂಡಾದ್ಮೇಲೆ ಒಂದು ಸರ್ವಿಸಿಂಗ್ ನಮ್ಮಲ್ಲಿ ಇದೆ ಸರ್ವಿಸ್ ಫ್ರೀ ಆಗಿರುತ್ತೆ ಒಂದು ಸರ್ವಿಸ್ ಫ್ರೀ ಇದೆ ಆರು ತಿಂಗಳು ನಿಮಗೆ ಇಂಜಿನ್ ವಾರಂಟಿ ಇದೆ ಇಂಜಿನ್ ಗೇರ್ ಬಾಕ್ಸ್ ವಾರಂಟಿ ವಾರಂಟಿ ಇರುತ್ತೆ ಓಕೆ ಸರ್ ಓಕೆ ಸೊ ನೋಡಿದ್ರಲ್ವಾ ಅಂದರೆ ಇವ್ರ ಹತ್ರ ಯಾವ ಥರ ಗಾಡಿಗಳು ಸಿಗ್ತಾ ಹೋಗುತ್ತೆ ಏನು ಪ್ರತಿಯೊಂದು ಕೂಡ ನಿಮಗೆ ಗೊತ್ತಾಯಿತು ನೋಡಿ ಇನ್ನೂ ಯಾರಾದರೂ ನಮ್ಮ ಚಾನಲ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದು ಸೊ ದಯವಿಟ್ಟು ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇವ್ರ ಶೋರೂಮ್ಗೆ ಯಾರು ವಿಸಿಟ್ ಮಾಡಿಲ್ವೋ ದಯವಿಟ್ಟು ಬಂದು ವಿಸಿಟ್ ಮಾಡಿ ಏನಕ್ಕಂದರೆ ಇವ್ರ ಥರ ಎನ್ ನಂಬರ್ ಆಫ್ ಕಲೆಕ್ಷನ್ಸ್ಗಳಿದೆ ನಂಗೆ ಇಂಥ ಗಾಡಿ ಬೇಕು ಅಂತಂದರೆ ಅಟ್ಲೀಸ್ಟ್ ನೀವು ಸ್ವಲ್ಪ ಟೈಮ್ ಅವ್ರು ಕೊಟ್ಟ್ರಿ ಅಂತಂದರೆ ಖಂಡಿತಲ್ಲೂ ತರಿಸ್ಕೊಡ್ತಾರೆ ಮತ್ತು ಯಾವುದೇ ಕಾರಣಗಳು ಡಿಲೇ ಆಗಂತದಿಲ್ಲ ಮತ್ತು ಆಲ್ಮೋಸ್ಟ್ ನೀವೇ ಪ್ರೈಸ್ಗಳು ಕೇಳಿದ್ರಿ ಆ್ಯಕ್ಚುಲಿ ನನ್ನ ಕೃತಿಯ ಪ್ರಕಾರ ತಿಲಕ್ ನಗರಲ್ಲಿ ಇಷ್ಟೊಂದು ಕಡಿಮೆ ಪ್ರೈಸಿಗೆ ಕೊಡೋಂಥ ಗಾಡಿಗಳು ಎಲ್ಲೂ ಇಲ್ಲ ಅಂತ ಕಾಣಿಸುತ್ತೆ ಸೊ ನೋಡಿ ಇನ್ನೂ ಯಾರಾದರೂ ಬಂದಿಲ್ಲ ಅಂತಂದರೆ ಸೊ ದಯವಿಟ್ಟು ಬನ್ನಿ ಈ ಕ್ಲೇನ್ ಕ್ಲಾಸಿಕ್ ಆಟೋಮೊಬೈಲ್ಸ್ ಅಂತ ಇದೆಯೋ ಅದ್ರ ಬಂದು ವಿಸಿಟ್ ಮಾಡಿ ಅಟ್ಲೀಸ್ಟ್ ಬಂದು ವಿಚಾರಿಸಿ ವಿಸಿಟ್ ಮಾಡಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಂಗೆ ಪಕ್ಕಕ್ಕೆ ಅಂದರೆ ಬೆಲ್ಲಕ್ಕೂ ಕೂಡ ಕ್ಲಿಕ್ ಮಾಡ್ಬೋದು ಸರಿ ನೆಕ್ಸ್ಟ್ ವ್ಲಾಗಲ್ಲಿ ಬಾಯ್.